नमस्कार रिव्यू चैनल के स्वागत ना सौख्य गांवके बीजेपी मत्तोब्ब प्रभावी मिनिस्टर विरुद्ध ईगा गुरी नेट्टिदे कांग्रेस बीजेपीयल्लिरुव नायकनन्ने करेसिकोंडु अवर विरुद्ध अखाडक्किळिसबेकु अन्नो लेक्काचार ईगागले ಇಬ್ಬರು ಪ್ರಭಾವಿಗಳ ಕ್ಷೇತ್ರದಲ್ಲಿ ಆಪರೇಷನ್ ಏನು ಸಕ್ಸಸ್ ಆಗಿದೆ ಮೂರನೆಯ ಪ್ರಭಾವಿ ಕ್ಷೇತ್ರ ಕೈ ಹಾಕಿರೋದೀಗ ಅದರಲ್ಲೂ ಬಿ ಎಲ್ ಸಂತೋಷ್ ಆಪ್ತ ಬಣದಲ್ಲಿ ಗುರುತಿಸಿಕೊಂಡಿರುವಂತಹ ಈ ಮಿನಿಸ್ಟರ್ ವಿರುದ್ಧ ಆಪರೇಷನ್ ಹೇಗೆ ನಡೀತಾ ಇದೆ ಯಾವ ಕ್ಷೇತ್ರ ರಿಪೋರ್ಟ್ ನಿಮ್ಮ ಮುಂದೆ ಇಡ್ತಾ ಇದ್ದೀವಿ ಮಿಸ್ ಮಾಡಿದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಬಟನ್ ಕ್ಲಿಕ್ ಮಾಡಿದ್ರೆ ಎಲ್ಲ ಅಪ್ಡೇಟ್ಸ್ ನಿಮ್ಮನ್ನು ತಲುಪುತ್ತೆ ವೀಕ್ಷಕರೇ ಈಗಾಗಲೇ ಸಿ ಟಿ ರವಿ ವಿರುದ್ಧ ಎಚ್ ಡಿ ತಮ್ಮಯ್ಯ ಅವ್ರನ್ನ ಸೆಳೆದಿದ್ದಾಗಿದೆ ಬಹುತೇಕ ಅವರು ಸ್ಪರ್ಧೆ ಮಾಡುವ ಸಾಧ್ಯತೆ ಇದೆ ರವಿಯವರಿಗೆ ಲಿಂಗಾಯತ ವಿರೋಧಿ ಹಾಣೆಪಟ್ಟಿ ಕಟ್ಟಿ ದೊಡ್ಡ ಏಟು ಕೊಡಬೇಕು ಅನ್ನುವಂಥ ಸ್ಟ್ರಾಟಜಿ ಕಾಂಗ್ರೆಸ್ನದ್ದು ಶಕ್ತಿ ಪ್ರದರ್ಶನ ಆಗ್ತಿದೆ ಸಿ ಟಿ ರವಿ ಆಪ್ತನ ಮೂಲಕವೇ ಚಿಕ್ಕಮಗಳೂರಲ್ಲಿ ಈ ಕಡೆ ತುಮಕೂರಲ್ಲಿ ಮಾಧುಸ್ವಾಮಿ ವಿರುದ್ಧ ಕಿರಣ್ ಕುಮಾರ್ ಅವರು ಅಖಾಡಕ್ಕಿಳಿಯೋದು ಫಿಕ್ಸ್ ಆಗಿದೆ ಬಹುತೇಕ ಅಲ್ಲಿ ಬಿ ಎಸ್ ವೈ ಪರಮಾಪ್ತ ನಾಯಕ ಲಿಂಗಾಯತ ನಾಯಕ ಕಿರಣ್ ಕುಮಾರ್ ಸಿಡಿದೆದ್ದು ಈಗ ಚಿಕ್ಕನಾಯಕನಹಳ್ಳಿಯಲ್ಲಿ ಕಾಂಗ್ರೆಸ್ ಅಭ್ಯರ್ಥಿಯಾಗಿ ಶಕ್ತಿ ಪ್ರದರ್ಶನ ಕೇಳಿದ್ದಾರೆ ಸೊ ಬಿಜೆಪಿಯಲ್ಲಿದ್ದವ್ರನ್ನೇ ಸೆಳೆದು ಮಾಧುಸ್ವಾಮಿ ವಿರುದ್ಧ ಈಗ ಅಖಾಡ ಕೇಳಿಸ್ತಾ ಇದೆ ಈಗ ಮೂರನೇ ಕ್ಷೇತ್ರ ಮತ್ತೊಂದು ಹೈ ವೋಲ್ಟೇಜ್ ಕ್ಷೇತ್ರವಾಗುವ ಹಾಗೆ ಕಾಣಿಸ್ತಾ ಇದೆ ಇದು ಕರಾವಳಿಯಲ್ಲಿ ಹೆಚ್ಚು ಸದ್ದು ಮಾಡ್ತಿರುವಂತಹ ಪ್ರಭಾವಿ ಸಚಿವರಾಗಿ ಗಮನ ಸೆಳಿತಾ ಇರುವಂತಹ ಸುನಿಲ್ ಕುಮಾರ್ ಅವರು ಕಾರ್ಕಳ ವಿಧಾನಸಭಾ ಕ್ಷೇತ್ರದ ಸುನಿಲ್ ಕುಮಾರ್ ಅವ್ರನ್ನ ಸೋಲಿಸೋದಕ್ಕೆ ಈಗ ಪಣ ತೊಟ್ಟಿರೋದು ಒಂದು ಕಡೆ ಮುತಾಲಿಕ್ ಅವರಲ್ಲಿ ಸ್ಪರ್ಧೆ ಮಾಡೋದು ಹಣ ಸಂಗ್ರಹ ಜನಬೆಂಬಲ ಕೊಡಿ ನಾನು ದುಡ್ಡಿರೋನಲ್ಲ ಹಿಂದುತ್ವ ಉಳಿಬೇಕು ಹಿಂದುತ್ವದ ಹೆಸರಲ್ಲಿ ರಾಜಕಾರಣ ಮಾಡೋರಲ್ಲ ಅಂತೆಲ್ಲ ಶಕ್ತಿ ಪ್ರದರ್ಶನ ಕೇಳಿದ್ದಾರೆ ಆದರೆ ಕಾಂಗ್ರೆಸ್ನ ಲೆಕ್ಕಾಚಾರ ಏನು ಕಾಂಗ್ರೆಸ್ ಬಿ ಜೆ ಪಿಯಲ್ಲೇ ಇರುವಂತಹ ಕಾರ್ಕಳಕ್ಕೆ ಬಹಳ ಪರಿಚಿತರಾಗಿರುವಂತಹ ಒಬ್ಬ ನಾಯಕರನ್ನು ಸೆಳೆಯುವುದಕ್ಕೆ ಸಂಧಾನ ಶುರು ಮಾಡಿದೆ ಜಯಪ್ರಕಾಶ್ ಹೆಗಡೆ ಅವರನ್ನು ಕಾಂಗ್ರೆಸ್ಗೆ ಮತ್ತೆ ಕರ್ಕೊಳ್ಳುವಂಥ ಪ್ಲ್ಯಾನ್ ಶಾಶ್ವತ ಹಿಂದುಳಿದ ವರ್ಗಗಳ ಆಯೋಗದ ಅಧ್ಯಕ್ಷ ಆಗಿದ್ದಾರೆ ಜಯಪ್ರಕಾಶ್ ಹೆಗಡೆ ಅವರು ಈಗ ಕಾಂಗ್ರೆಸ್ ಬಿಟ್ಟು ಬಿ ಜೆ ಪಿಗೆ ಹೋದವರು ಈಗ ಅವ್ರನ್ನ ಮತ್ತೆ ಕಾಂಗ್ರೆಸ್ಸಿಗೆ ಕರ್ಕೊಂಡು ಬಂದು ಕಾರ್ಕಳದಲ್ಲಿ ಸುನಿಲ್ ಕುಮಾರ್ ಅವರ ವಿರುದ್ಧ ಅಖಾಡ ಕಿಳಿಸಿದ್ರೆ ಟಫ್ ಫೈಟ್ ಆಗುತ್ತೆ ಇಲ್ಲಿ ಸುನಿಲ್ ಕುಮಾರ್ ಅವ್ರನ್ನ ಕಟ್ಟು ಹಾಕೋದಕ್ಕೆ ನಮಗೊಂದು ಒಳ್ಳೆ ಅಸ್ತ್ರ ಸಿಕ್ಕಂತಾಗುತ್ತೇನೋ ಲೆಕ್ಕಾಚಾರದಲ್ಲಿ ಡಿ ಕೆ ಶಿವಕುಮಾರ್ ಮತ್ತು ಸಿದ್ದರಾಮಯ್ಯ ಇಬ್ಬರೂ ಕೂಡ ಮಾತುಕತೆ ನಡೆಸಿದ್ದಾರೆ ಅಂತ ಹೇಳಲಾಗ್ತಿದೆ ಆದರೆ ಜಯಪ್ರಕಾಶ್ ಹೆಗಡೆ ಅವರು ನಿರ್ಧಾರವನ್ನು ಇನ್ನೂ ತಿಳಿಸಿಲ್ಲ ಸೊ ಜಯಪ್ರಕಾಶ್ ಹೆಗಡೆ ಅವರು ಬರಲ್ಲ ಅಂದ್ರೂ ಮತ್ತೊಬ್ಬ ಅಚ್ಚರಿ ಅಭ್ಯರ್ಥಿಯನ್ನು ಕಣಕ್ಕಿಳಿಸೋ ಲೆಕ್ಕಾಚಾರದಲ್ಲಿದೆ ಆಪರೇಷನ್ ಹಸ್ತ ಅಂತೂ ಜೋರಾಗಿದೆ ಬಿ ಜೆ ಪಿಯಲ್ಲಿರುವ ಅಸಮಾಧಾನಿತ ಬಂಡಾಯ ಹೇಳೋ ಮನಸ್ಥಿತಿಯಲ್ಲಿರೋರನ್ನೇ ಕರ್ಕೊಂಡು ಬಂದು ಪ್ರಬಲ ಪೈಪೋಟಿ ಕೊಡಿಸೋದು ಅನ್ನೋ ಲೆಕ್ಕ ಈಗಾಗಲೇ ಅಶ್ವಥ್ ನಾರಾಯಣ್ ಆರ್ ಅಶೋಕ್ ಹಾಗೆ ಸಿ ಟಿ ರವಿ ಮಾಧುಸ್ವಾಮಿ ಸುನಿಲ್ ಕುಮಾರ್ ಸೇರಿದಂತೆ ಹತ್ತಾರು ಬಿ ಜೆ ಪಿಯ ಪ್ರಭಾವಿಗಳೇ ಕೈ ಟಾರ್ಗೆಟ್ ಲಿಸ್ಟಲ್ಲಿ ಇರೋದು ಪ್ರಮುಖರೇ ಕ್ಷೇತ್ರ ಕಂಟುಕೊಂಡು ಕೂರೋ ಥರ ಆಗಿಬಿಟ್ರೆ ಬೇರೆ ಕಡೆ ಅವ್ರಿಗೆ ಗಮನ ಹರಿಸೋದಕ್ಕಾಗಲ್ಲ ಕ್ವಾರಂಟೈನ್ ಮಾಡಬೇಕು ಅವ್ರನ್ನ ಕ್ಷೇತ್ರದಲ್ಲಿ ಅನ್ನೋ ಗೇಮ್ ಪ್ಲ್ಯಾನ್ ಇದು ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಮಿಸ್ ಮಾಡಿದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಬಟನ್ ಕ್ಲಿಕ್ ಮಾಡಿದ್ರೆ ಎಲ್ಲ ಅಪ್ಡೇಟ್ಸ್ ನಿಮ್ಮನ್ನು ತಲುಪುತ್ತೆ ಥ್ಯಾಂಕ್ ಯು